ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು 23-24ನೇ ಸಾಲಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ತುಮಕೂರು ನಗರದ ಶಾಸಕ ಸ್ನೇಹಿತರಾಗಿರ್ತಕ್ಕಂಥ ಮಾನ್ಯ ಜ್ಯೋತಿ ಗಣೇಶ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ತುರುವೇಕೆರೆಯ ಪ್ರಸ್ತುತ ಶಾಸಕರು, ತಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಟಿ ಕೃಷ್ಣಪ್ಪನವರೇ, ಮತ್ತೋರ್ವ ಶಾಸಕರಾಗಿರ್ತಕ್ಕಂಥ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಸುರೇಶ್ ಗೌಡ ಅವರೇ, ಈ ಕಾರ್ಯಕ್ರಮವನ್ನು ಇಷ್ಟೊಂದು ಸುಂದರವಾಗಿ ಆಯೋಜನೆ ಮಾಡಿ ತಮ್ಮನ್ನೆಲ್ಲರನ್ನು ಕೂಡ ಇಲ್ಲಿಗೆ ಬರಮಾಡಿಕೊಂಡು ನಮ್ಮ ಊರಿನಲ್ಲೇ ಆಗಬೇಕು ಅಂಥೇಳಿ, ನಾನು ಹುಟ್ಟಿರೋದು ತುಮಕೂರು ಜಿಲ್ಲೆ, ಹಾಗಾಗಿ ತುಮಕೂರಿನಲ್ಲಿ ಒಬ್ಬ ರಾಜ್ಯಾಧ್ಯಕ್ಷನಾಗಿ ತುಮಕೂರಿನಿಂದ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ ತಮ್ಮ ಎಲ್ಲರ ಅಚ್ಚುಮೆಚ್ಚಿನ ರಾಜ್ಯಾಧ್ಯಕ್ಷರಾದ ಮಾನ್ಯ ಸಿ ಷಡಾಕ್ಷರಿ ಅವರೇ, ತುಮಕೂರು ಜಿಲ್ಲೆಯ ಅಧ್ಯಕ್ಷರು ಮತ್ತು ರಾಜ್ಯದ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಮಾನ್ಯ ನರಸಿಂಹರಾಜು ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಾದ ಮಾನ್ಯ ಶ್ರೀನಿವಾಸ್ ಅವರೇ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಮಾನ್ಯ ಪ್ರಭು ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಅಶೋಕ್ ಅವರೇ, ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಮತಿ ಅಶ್ವಿಜಾರ್ ಅವರೇ, ಮತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸರ್ಕಾರದ ಕಾರ್ಯದರ್ಶಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ತುಮಕೂರು ಜಿಲ್ಲೆಯ ಉಸ್ತುವಾರಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ತುಲಸಿ ಮದ್ದಿನೇಣಿ ಅವರೇ, ತಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ತಿಮ್ಮೇಗೌಡ್ರೆ, ಗೌರವಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶಯ್ಯನವರೇ, ಹಿರಿಯ ಉಪಾಧ್ಯಕ್ಷರಾದ ರುದ್ರಪ್ಪನವರೇ, ಬಸವರಾಜರವರೇ, ಕಾರ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಬಳ್ಳಾರಿಯವರೇ, ಖಜಾಂಚಿಯಾದಂಥ ಶ್ರೀನಿವಾಸ್ ಅವರೇ, ರಾಜ್ಯ ಕಾರ್ಯದರ್ಶಿಯಾದ ಡಾಕ್ಟರ್ ಸದಾನಂದಪ್ಪನವರೇ, ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಜಿಲ್ಲೆ ಮತ್ತು ರಾಜ್ಯದಾದ್ಯಂತ ಬಂದಿರತಕ್ಕಂಥ ಸರ್ಕಾರಿ ನೌಕರ ಸಂಘದ ಮತ್ತು ಸರ್ಕಾರಿ ನೌಕರ ವರ್ಗದ ಎಲ್ಲ ಸಹೋದರ ಸಹೋದರಿಯರೇ, ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಮಾಡಿದ್ದೇನೆ. ನಾನು ಮಾತುಗಳನ್ನು ಆರಂಭ ಮಾಡೋದಕ್ಕೆ ಮೊದಲು ತಮ್ಮೆಲ್ಲರಿಗೂ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಬರದೇ ಇದ್ದರೂ ಕೂಡ ನನ್ನ ಜೊತೆ ನಿಮಗೆ ಬೇಕಾದಷ್ಟು ಟನ್ಗಟ್ಟಲೆ ಶುಭಾಶಯಗಳನ್ನು ಕಳಿಸಿದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷದಿಂದ ನಾನು ತಿಳಿಸೋದಕ್ಕೆ ಬಯಸ್ತೇನೆ. ಇವತ್ತು
ನನಗೆ ಸಂತೋಷದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ ಅಂತ ಹೇಳಿದೆ. ಯಾಕೆ ಆ ಮಾತನ್ನು ಹೇಳಿದೆ ಅಂತ ಹೇಳಿದ್ರೆ, ಈ ಮಹಾತ್ಮ ಗಾಂಧಿ ಸ್ಟೇಡಿಯಂ ಇತ್ತೀಚೆಗಷ್ಟೇ ನಾವು ತುಮಕೂರಿನಲ್ಲಿ ಇದನ್ನು ಕಟ್ಟಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಇಡೀ ರಾಜ್ಯದ ತಾವೆಲ್ಲರೂ ಕೂಡ ಈ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಬಂದು ತಮ್ಮ ತಮ್ಮ ಪ್ರತಿಭೆಗಳನ್ನು ಏನು ತೋರಿಸ್ತೀರಿ, ಅದಕ್ಕಾಗಿ ನಾನು ಒಬ್ಬ ಜಿಲ್ಲಾ ಸಚಿವನಾಗಿ ಮತ್ತು ಒಬ್ಬ ಹಳೆಯ ಕ್ರೀಡಾಪಟುವಾಗಿ ತಮ್ಮೆಲ್ಲರಿಗೂ ಕೂಡ ಶುಭಕಾಮನೆಗಳನ್ನು ಇವತ್ತು ನಾನು ಸಲ್ಲಿಸೋದಕ್ಕೆ ಬಯಸ್ತೇನೆ. ತುಮಕೂರು ಯಾವತ್ತೂ ಕೂಡ ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಟ್ಟಿರತಕ್ಕಂಥದ್ದು, ಅನೇಕ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಕ್ರೀಡಾಪಟುಗಳನ್ನು ಈ ಜಿಲ್ಲೆಯಲ್ಲಿ ಉತ್ಪತ್ತಿ ಮಾಡಿ ಅವರು ನಮಗೆ ಅನೇಕ ಕೀರ್ತಿಗಳನ್ನು ಕೂಡ ನಮ್ಮ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ತಂದುಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಫ್ರಾನ್ಸ್ನಲ್ಲಿ ನಡೆದಂಥ ಕ್ರೀಡೆಯಲ್ಲಿ ಇಂಟರ್ನ್ಯಾಷನಲ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಹೆಲ್ಡ್ ಅಟ್ ಫ್ರಾನ್ಸ್, ಅಲ್ಲಿ ನಮ್ಮೂರಿನ ಆಲ್ನೂರು ಅಧ್ಯಕ್ಷರಲ್ಲಿ ಆಲ್ನೂರಿನ ಹೆಣ್ಮಗಳು ಪ್ರಿಯಾ ಅಂತಕ್ಕಂಥವಳು ಚಿನ್ನದ ಪದಕವನ್ನು ಗಳಿಸಿದ್ದನ್ನು ನಾನು ಸ್ಮರಿಸ್ಕೊಳ್ತೇನೆ. ಹಾಗಾಗಿ ಇವತ್ತು ಅನೇಕ ಕ್ರೀಡಾಪಟುಗಳನ್ನು ನಾವು ಇಲ್ಲಿಂದ ಉತ್ಪಾದನೆ ಮಾಡಿದ್ದೇವೆ. ನನ್ನನ್ನು ಸೇರಿಸ್ಕೊಂಡು ನನ್ನನ್ನು ಯಾಕೆ ಬಿಟ್ಬಿಡ್ಬೇಕು ಅಲ್ವಾ ಕೃಷ್ಣಪ್ಪ? ನಾನು ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸಿ ಬೆಲ್ಗ್ರೇಡ್ನಲ್ಲಿ ನಡೆದಂಥ ವರ್ಲ್ಡ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ಪಲ್ಲಿ ರಾಷ್ಟ್ರವನ್ನು ಪ್ರತಿನಿಧಿಸಿ ಬಂದಿದ್ದೇನೆ. ಹಾಗಾಗಿ ಕ್ರೀಡೆ ಅನ್ನುವಂಥದ್ದು ಭಾಳ ಪ್ರಾಮುಖ್ಯ ಅನ್ನೋದನ್ನು ಮತ್ತೊಂದು ಬಾರಿ ನಾನು ಹೇಳೋದಕ್ಕೆ ಬಯಸೋದಿಲ್ಲ. ಯಾವ ಮಟ್ಟಕ್ಕೆ ಕ್ರೀಡೆ ಇವತ್ತು ಜನಸಮುದಾಯದ ಮನಸ್ಸುಗಳನ್ನು ಸೆಳೆದಿದೆ ಅಂತೇಳಿದರೆ, ನಾವು ಆರೋಗ್ಯವಂತರಾಗಿರಬೇಕು. ನಾವೆಲ್ಲರೂ ಕೂಡ ಡಾಕ್ಟ್ರು ಕೂಡ ಹೋದಾಗ ಹೇಳ್ತಾರೆ, ನೋಡಿ ನೀವೊಂದು ಸ್ವಲ್ಪ ಬೆಳಿಗ್ಗೆ ಹೊತ್ತೊಂದು 10 ನಿಮಿಷ ನಡೆದುಬಿಡಿ, ನಿಮ್ಮ ಕಾಯಿಲೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅದನ್ನು ಕೇಳಿದವರು ಹೊಟ್ಟೆ ಎಷ್ಟೇ ದಪ್ಪ ಇರಲಿ ಸಣ್ಣದಿರಲಿ 10 ನಿಮಿಷ 20 ನಿಮಿಷ ನಡೆಯೋದಕ್ಕೆ ಭಾಳ ಕಷ್ಟಪಟ್ಟು ಪ್ರಯತ್ನ ಮಾಡ್ತಾರೆ. ನೀವು ಬೆಳಿಗ್ಗೆ ಹೊತ್ತು ಇಲ್ಲಿ ಬಂದು ನೋಡಿದ್ರೆ ಈ ಸ್ಟೇಡಿಯಂನಲ್ಲಿ ಕನಿಷ್ಠ ಅಂದರೆ 500 ಜನ ಇರ್ತಾರೆ. ಕ್ರೀಡೆ ಮತ್ತು ಆರೋಗ್ಯ ಎರಡೂ ಕೂಡ ಜೊತೆ ಜೊತೆಯಾಗಿ ಹೋಗುವಂಥದ್ದು. ಆರೋಗ್ಯಕ್ಕೆ ಕ್ರೀಡೆ ಒಂದು ರೀತಿಯಲ್ಲಿ ಸಹಾಯವನ್ನು ಮಾಡುತ್ತೆ, ಕ್ರೀಡೆ ಆರೋಗ್ಯವಾಗಿರೋದಕ್ಕೂ ಸಹಾಯ ಮಾಡುತ್ತೆ. ಎರಡೂ ಸರಿಯಾಗಿ ಹೋಗುವಂಥದ್ದನ್ನು ಇವತ್ತಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ನೌಕರರು ಇದನ್ನು ತಮ್ಮ ಜೀವನದ ಒಂದು ಭಾಗವಾಗಿ ಮಾಡಿಕೊಳ್ಬೇಕು. ಕ್ರೀಡೆ ನಮಗೆ ಅನೇಕ ಸಮಾಜದಲ್ಲಿ ಮತ್ತು ನಮ್ಮ ವೈಯಕ್ತಿಕವಾಗಿ ಅನೇಕ ವಿಚಾರಗಳನ್ನು ಕಲಿಸ್ಕೊಡುತ್ತೆ. ಒಂದು ಕಡೆ ಆರೋಗ್ಯವಂತರಾಗಿರೋದನ್ನು ಮಾಡಿದರೆ, ಇನ್ನೊಂದು ಕಡೆ ನಮ್ಮ ಮನಸ್ಸುಗಳು ಒಂದು ರೀತಿಯಲ್ಲಿ ಕ್ರೋಢೀಕೃತವಾಗುವಂಥದ್ದು. ಅದರ ಜೊತೆಗೆ ನಾವು ಅನೇಕ ಬಾರಿ ಕ್ರೀಡೆಯಲ್ಲಿ ಗೆದ್ದಿತ್ತೇವೆ ಮತ್ತು ಸೋಲ್ತೇವೆ. ಗೆದ್ದಾಗ ಭಾಳ ಸಂತೋಷ ಪಡ್ತೇವೆ, ನಾವು ಮೆಡಲ್ ಬಂತು, ನನಗೆ ಫಸ್ಟ್ ಬಂದೆ, ಸೆಕೆಂಡ್ ಬಂದೆ. ಆದರೆ ಸೋತಾಗ ಮನಸ್ಸಿಗೆ ಬೇಸರ ಆಗ್ತದೆ. ಹಂಗಂತ ಹೇಳಿ ನಾವು ಬಿಡೋದೇ ಇಲ್ಲ, ಮತ್ತೊಂದು ಬಾರಿ ಪ್ರಯತ್ನ ಮಾಡ್ತೀವಿ, ಮತ್ತೊಂದು ಬಾರಿ ಗೆದಿಯೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಸೋಲು ಗೆಲುವಿನ ದಾರಿಗೆ ಆಗ್ತದೆ. ಸೋಲು ಅನ್ನೋದನ್ನು ಯಾವ ರೀತಿ ನಾವು ಅರ್ಥ ಮಾಡಿಕೊಂಡು ಅದನ್ನು ಅಕ್ಸೆಪ್ಟ್ ಮಾಡಬೇಕು ಅನ್ನೋದನ್ನು ಕ್ರೀಡೆ ಕಲಿಸ್ಕೊಡುತ್ತೆ ನಮ್ಮ ಜೀವನದಲ್ಲಿ. ಆ ಜೀವನದಲ್ಲೂ ಕೂಡ ಅಷ್ಟೇ, ನೀವು ಏನನ್ನೇ ಸೋತರೂ ಮತ್ತೆ ನಾನು ಗೆದ್ದೀನಿ ಅನ್ಬೋದು, ಅಥವಾ ಆ ಸೋಲನ್ನು ಒಪ್ಪಿಕೊಂಡು ನಾವು ಜೀವನವನ್ನು ಮುಂದಕ್ಕೆ ತಗೊಂಡು ಹೋಗೋದಕ್ಕೆ ಅನುಕೂಲ ಆಗ್ಬೋದು. ಅದಕ್ಕೆ ನಾವು ಕ್ರೀಡೆಯಲ್ಲಿ ಸೋಲು ಗೆಲುವನ್ನು ಎರಡನ್ನೂ ಅನುಭವಿಸ್ತೇವೆ, ಎರಡೂ ನಮ್ಮ ಜೀವನದ ದಾರಿ ಅಂತೇಳಿ ನಾವು ಒಪ್ಪಿಕೊಳ್ತೇವೆ. ಅದಕ್ಕಾಗಿ ಇವತ್ತು ಕ್ರೀಡೆ
ಬಹಳ ಪ್ರಾಮುಖ್ಯ ಅನ್ನುವಂಥದ್ದು. ಈ ಸಂಘ ಬಹಳ ಹಳೆ ಸಂಘ, ಇದು 102 ವರ್ಷ. 1920ರಲ್ಲಿ ಪ್ರಾರಂಭ ಮಾಡಿ ಮೊನ್ನೆ ತಾನೇ ತಾವು 100 ವರ್ಷವನ್ನು ಆಚರಣೆ ಮಾಡಿದಿರಿ. 102 ವರ್ಷ ಯಾವ ಸಂಘ ಬದುಕೋದಿಲ್ಲ. ಬಹಳ ಕಷ್ಟ, ಬಹಳ ಕಠಿಣ ಒಂದು ಸಂಘ ಅಂದರೆ ಆಗಲೇ ಕಿತ್ತಾಟ ಜಗಳಾಟ ಅಂದರೆ ಸರ್ಕಾರಿ ನೌಕರರು ಚಿತ್ತಾಡ್ತೀರಿ ಅಂತ ಹೇಳೋದಿಲ್ಲ ನಾನು. ಆದರೆ ಇದು ಸ್ವಾಭಾವಿಕವಾಗಿ ಒಂದು ಸಂಘ ಸಂಸ್ಥೆನಲ್ಲಿ ಇರುವಂಥದ್ದು. ಆದರೂ ಕೂಡ ನೀವು 102 ವರ್ಷ ಈ ಸಂಘವನ್ನು ಉಳಿಸ್ಕೊಂಡು ಬಂದಿದ್ದೀರಿ, ನಿಮಗೆ ವಿಶೇಷವಾದ ಅಭಿನಂದನೆಯನ್ನು ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಅನೇಕ ಚಟುವಟಿಕೆಗಳನ್ನು ತಾವು ಮಾಡಿದ್ದೀರಿ. ಒಂದಂತೂ ನಾವು ಸ್ಮರಿಸ್ಕೊಳ್ತೇವೆ, ಸರ್ಕಾರ ಯಾರದೇ ಇರ್ಬೋದು, ಯಾವುದೇ ಸರ್ಕಾರ ಇದ್ದರೂ ಕೂಡ ಆಡಳಿತ ವ್ಯವಸ್ಥೆಯಲ್ಲಿ ನೀವು ಭಾಳ ಮುಖ್ಯ. ಸರ್ಕಾರ ನಡೆಸೋರು ರಾಜಕಾರಣಿಗಳಲ್ಲ, ಸರ್ಕಾರಗಳನ್ನು ನಡೆಸೋರು ಸರ್ಕಾರಿ ನೌಕರರು. ಯಾವ ಸರ್ಕಾರ ಆಡಳಿತದಲ್ಲಿರ್ತದೆ, ಯಾವ ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ದಕ್ಷವಾಗಿ ಕೆಲಸ ಮಾಡ್ತಾರೆ ಅದರ ಕ್ರೆಡಿಟ್ಟು ನಮಗೆ ಬರೋದಿಲ್ಲ, ಅದು ಸರ್ಕಾರಕ್ಕೆ ಬರುತ್ತೆ. ಆ ಸರ್ಕಾರಕ್ಕೆ ಕ್ರೆಡಿಟ್ ತಂದು ಕೊಡೋರು ನೀವು ಅಂತಕ್ಕಂಥ ಮಾತನ್ನು ನಾನು ಇವತ್ತು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ತಾವು ಅನೇಕ ಕೆಲಸಗಳನ್ನು ಮಾಡಿದ್ದೀವಿ. ಪ್ರವಾಹ ಬರುತ್ತೆ, ಅನೇಕ ಜನ ಸಾಯ್ತಾರೆ, ಅನೇಕ ಜಾನುವಾರುಗಳು ಸಾಯುತ್ತೆ, ನಮ್ಮ ಬೆಳೆಗಳು ನಾಶ ಆಗುತ್ತೆ. ಆ ಸಂದರ್ಭದಲ್ಲಿ ತಾವು ತಮ್ಮ ಒಂದು ದಿನದ ಸಂಬಳವನ್ನು ಅದಕ್ಕಾಗಿ ಅವರಿಗಾಗಿ ಕೊಡ್ತೀವಿ. ಎಷ್ಟೋ ಸಾರಿ ಸಾವಿರಾರು ಕೋಟಿ ರೂಪಾಯಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೀರಿ. ನಾವು ಅದನ್ನು ಸ್ಮರಿಸ್ಕೊಳ್ತೇವೆ. ಸರ್ಕಾರ ನಡೆಸುವಂಥವ್ರು ಮೊನ್ನೆ ನಡೆದಂಥ 2-3 ವರ್ಷದ ಕೋವಿಡ್ ಸಂದರ್ಭದಲ್ಲಿ ನೇರವಾಗಿ 200 ಕೋಟಿ ರೂಪಾಯಿಯನ್ನು ತಾವು ಕೊಟ್ಟಿದ್ದೀರಿ ಸರ್ಕಾರಕ್ಕೆ. ನಾನು ಯಾವತ್ತೂ ಕೂಡ ಅದನ್ನು ಮರೆಯೋದಕ್ಕೆ ಹೋಗೋದಿಲ್ಲ. ಇದು ನೀವು ಮಾಡುವಂಥ ಅನೇಕ ಒಳ್ಳೆ ಕೆಲಸದಲ್ಲಿ ಇದು ಕೂಡ ಒಂದು. ಸರ್ಕಾರ ಅಂತ ಹೇಳಿದರೆ ಯಾರು? ನೀವು, ನಾವೆಲ್ಲ ಸಮಾಜದ ಒಂದು ಭಾಗ. ಸರ್ಕಾರ ಅಂತ ಹೇಳಿದರೆ ಅವರೇ ಬೇರೆ ಇವರೇ ಬೇರೆ ಎನ್ನುವಂಥ ಭಾವನೆಗಳು ಬರೋದಿಲ್ಲ. ಆದರೆ ಎಲ್ಲವೂ ಕೂಡ ನಾವು ಈ ರಾಜ್ಯದ ಜನತೆಗೆ ಸೇವೆಯನ್ನು ಮಾಡುವಂಥ ಜನ, ಅದು ನೀವಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಬೇರೆಯವರಾಗಿರ್ಬೋದು. ಕರ್ನಾಟಕ ರಾಜ್ಯ ಇವತ್ತು ರಾಷ್ಟ್ರದಲ್ಲಿ ಒಂದು ಹೆಸರನ್ನು ಮಾಡಿದೆ, ಆಡಳಿತ ವ್ಯವಸ್ಥೆಯಲ್ಲಿ ಹೆಸರು ಮಾಡಿದೆ. ಕರ್ನಾಟಕ ಮಾಡೆಲ್ ಅಂತಾರೆ. ಮಾನ್ಯ ಕೆಂಗಲ್ ಹನುಮಂತಯ್ಯನವರು ಆಡಳಿತ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಇವತ್ತಿಗೂ ಕೂಡ ಡೆಲ್ಲಿನಲ್ಲೋ ಅಥವಾ ಇನ್ನೊಂದು ರಾಜ್ಯದಲ್ಲೋ ಹೋದರೆ ಆಡಳಿತ ವ್ಯವಸ್ಥೆಯಲ್ಲಿ ಕೆಂಗಲ್ ಮಾಡೆಲ್ ಅಂತಾರೆ. ಅಷ್ಟು ಅಚ್ಚುಕಟ್ಟಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇದೆ. ತಾವೆಲ್ಲರೂ ಕೂಡ ಅದರ ಭಾಗಿಗಳು. ಇವತ್ತು ಕರ್ನಾಟಕ ಏನಾದರೂ ಕೀರ್ತಿಯನ್ನು ಈ ದೇಶದಲ್ಲಿ ಕರ್ನಾಟಕ ತೆಗೆದುಕೊಂಡಿದ್ರೆ ಅದಕ್ಕೆ ಕಾರಣೀಭೂತರು ನೀವು ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು GST ಕರ್ನಾಟಕದಲ್ಲಿ ರಾಷ್ಟ್ರದಲ್ಲೇ 2ನೇ ಸ್ಥಾನದಲ್ಲಿ ಇದೆ. 1000 ಕೋಟಿ ರೂಪಾಯಿ GST ನಾವು ಕಟ್ತೇವೆ, ಆದರೆ ಬೇರೆ ರಾಜ್ಯಗಳು ಅಷ್ಟೊಂದು ಕಟ್ಟೋದೇ ಇಲ್ಲ. ಆದರೆ ನಾವು ಪ್ರಾಮಾಣಿಕವಾಗಿ ಕಟ್ಟಿದಂಥ GST ಬಹುಶಃ ತಾಂತ್ರಿಕವಾಗಿ ಅದಕ್ಕೆ ಅನೇಕ ಬದಲಾವಣೆಗಳನ್ನು ಕೇಂದ್ರ ಸರ್ಕಾರ ಮಾಡಿಕೊಳ್ಬೇಕು. ಅದನ್ನು ಬೇರೆ ಪ್ಲಾಟ್ಫಾರಂನಲ್ಲಿ ಮಾತಾಡ್ತೇನೆ ನಾನು. ನಮಗೆ ಬರಬೇಕಾದಂಥ ಹಣ ಸರಿಯಾಗಿ ಬರೋದಿಲ್ಲ ಅನ್ನೋ ಒಂದು ಕೂಗು ಕೂಡ ನಮಗಿದೆ. ಅಂದರೆ ನಮಗೆ ಬರುವಂಥ ಪರ್ಸೆಂಟೇಜು ಇನ್ನೂ ಹೆಚ್ಚಾಗಬೇಕು ಅಂತಕ್ಕಂಥ ನಮ್ಮ ವಾದ ಕೇಂದ್ರ ಸರ್ಕಾರ ತಿಳ್ಕೊಳ್ಬೇಕಾಗ್ತದೆ ಮುಂದಿನ ದಿನದಲ್ಲಿ. ಹಾಗಾಗಿ ಇವತ್ತು ನಾವು ರಾಜ್ಯ ಸರ್ಕಾರದ ನೌಕರರು ಈ ರಾಜ್ಯವನ್ನು ಕಟ್ಟಿದ್ದಾರೆ, 102 ವರ್ಷ ಕಟ್ಟಿದ್ದಾರೆ. ತಾವು ಇವತ್ತು ಆ ಕೆಲಸದಲ್ಲಿ ತಾವು ಮುಂದುವರಿತಾ ಇದ್ದೀರಿ.
ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ನಾನು ಮತ್ತೊಂದು ಸಾರಿ ಹಾರೈಸುತ್ತೇನೆ. ಉದ್ಘಾಟನೆಯನ್ನು ಮಾಡಿದ್ದನ್ನೇ ಹೇಳಿಲ್ಲ ಅಂಥೇಳಿ ಚೀಟಿ ಕಳಿಸಿದ್ದಾರೆ. ಇಪ್ಪತ್ತು ಇಪ್ಪತ್ತೆರಡನೇ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ರಾಜ್ಯ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸಂಸ್ಥೆಗಳ ಸ್ಪರ್ಧೆಗಳನ್ನು ನಾನು ನನ್ನ ಮನಸ್ಸಂತೋಷದಿಂದ ಉದ್ಘಾಟಿಸಿದ್ದೇನೆ. ಅದನ್ನಾಗಲೇ ಹೇಳಿದೆ, ಅದು ಯಾಕೋ ಅವ್ರಿಗೆ ಕೇಳಿಸಿಲ್ಲ ಅನಿಸುತ್ತೆ. ಹೇಳಿಲ್ವಾ? ಫಸ್ಟೇ ಹೇಳಿದೆ, ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ಸ್ನೇಹಿತರೆ, ಸರ್ಕಾರ ಈ ಕ್ರೀಡೆ ಮತ್ತು ಸಾಂಸ್ಕೃತಿಕ ತಮಗಿರ್ತಕ್ಕಂಥ ಏನು ಟ್ಯಾಲೆಂಟ್ ಇದೆ ಅದನ್ನೆಲ್ಲ ಹೊರತರಬೇಕು ಅಂತೇಳಿ 3.5 ಕೋಟಿ ರೂಪಾಯಿಯನ್ನು ಕೊಟ್ಟಿದೆ. ಯಾವ ಸರ್ಕಾರ ಕೂಡ ಕ್ರೀಡೆಗೆ ಅಥವಾ ಇಂತಹ ಕಾರ್ಯಕ್ರಮಗಳಿಗೆ ಅಷ್ಟೊಂದು ಹಣ ಕೊಡೋದಿಲ್ಲ. 3.5 ಕೋಟಿ ರೂಪಾಯಿ ಇವತ್ತು ನೀವು ಸರ್ಕಾರದ ಒಂದು ಅಂಗವಾಗಿ ನಿಮ್ಮಲ್ಲಿರ್ತಕ್ಕಂಥ ಏನೆಲ್ಲ ಟ್ಯಾಲೆಂಟ್ಗಳಿದ್ದಾವೆ ಅದನ್ನೆಲ್ಲ ಇವತ್ತು ಪ್ರದರ್ಶನ ಮಾಡಬೇಕು. ಇವತ್ತು ನಾಳೆ 2 ದಿವಸ 3 ದಿವಸ ಯಾರ್ಯಾರು ಬಾತ್ರೂಮ್ನಲ್ಲಿ ಆಡ್ತಾ ಇದ್ರೋ ಅವರೆಲ್ಲ ಆಡಬಿಡಿ. ಹೌದು, ಭಾಳ ಜನ ಬಾತ್ರೂಮ್ ಸಿಂಗರ್ಸ್ ಇದ್ದೀರ, ಇಲ್ಲಿ ಓಪನ್ ಆಗಿ ಆಡಿಬಿಡಿ. ಯಾರೇನು ಅಂದ್ಕೊಳ್ಳೋದಿಲ್ಲ. ಯಾರ್ಯಾರು ಓಡಬೇಕು ಅಂತೇಳಿ ನೀವು ಮನಸ್ಸು ಮಾಡ್ತಿದ್ರೋ ಅವರೆಲ್ಲ ಓಡಿಬಿಡಿ. ಇಲ್ಲಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ವಿಚಾರಗಳು ಏನೆಲ್ಲ ನಿಮ್ಮ ಮನಸ್ಸಿನಲ್ಲಿದೆ ಅದನ್ನೆಲ್ಲ ಹೊರತರಬೇಕು ಇವತ್ತು. ಅಂತಹ ಒಂದು ಅವಕಾಶವನ್ನು ಮಾನ್ಯ ಷಡಕ್ಷರಿಯವರು ಮತ್ತು ನಿಮ್ಮ ಸಂಘ ಇದನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾನು ನೋಡ್ತಿದ್ದೆ, ನಾನು ಕೂತ್ಕೊಂಡು ನೋಡ್ಬೋದಾಗಿತ್ತು. ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಹೋಗ್ತಾ ಇದ್ದೀನಿ. ಯಾಕೆಂದರೆ ನೀವೆಲ್ಲ ಯಾರ್ಯಾರು ಎಷ್ಟೆಷ್ಟು ಚೆನ್ನಾಗಿ ಓಡ್ತೀರಿ, ಯಾರ್ಯಾರು ಎಷ್ಟು ಚೆನ್ನಾಗಿ ಆಡ್ತೀರಿ, ಇದೆಲ್ಲ ನೋಡಿದ್ರೆ ನಮಗೂ ಕೂಡ ಭಾಳ ಸಂತೋಷ ಆಗುತ್ತೆ. ಅದೆಲ್ಲವೂ ಕೂಡ ಹೊರತರುವಂಥ ಕೆಲಸ ಆಗಲಿ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ರಾಜ್ಯದಲ್ಲಿ 5,25,000 ಜನ ನೌಕರರಿದ್ದಾರೆ. ಇನ್ನು 2.5 ಲಕ್ಷ ಹುದ್ದೆಗಳ ಖಾಲಿ ಇದ್ದಾವೆ. ಸ್ಯಾಂಕ್ಷನ್ಡ್ ಪೋಸ್ಟ್, ಅವು ಸರ್ಕಾರದ ಅನುಮತಿಯನ್ನು ಪಡೆದು ಖಾಲಿ ಬಿದ್ದಿದ್ದಾವೆ. ಅನೇಕ ಕಾರಣದಿಂದ ಖಾಲಿ ಬಿದ್ದಿದೆ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಣಾಳಿಕೆಯನ್ನು ಬರೆಯುವಂಥ ಅವಕಾಶ ನನಗೆ ಮಾಡಿಕೊಟ್ಟಿದ್ರು. ಪ್ರಣಾಳಿಕೆಯ ಸಮಿತಿಯ ಅಧ್ಯಕ್ಷನಾಗಿ ಬರೆಯುವಂಥ ಸಂದರ್ಭದಲ್ಲಿ ನಾವೆಲ್ಲ ತೀರ್ಮಾನ ಮಾಡಿದೋ 2.5 ಲಕ್ಷ ಏನು ಹುದ್ದೆಗಳು ಖಾಲಿ ಬಿದ್ದಿದೆ, ಆ ಖಾಲಿ ಇರ್ತಕ್ಕಂಥ 2.5 ಲಕ್ಷ ಹುದ್ದೆಗಳನ್ನು 5 ವರ್ಷದಲ್ಲಿ ತುಂಬುತ್ತೇವೆ ಅಂತೇಳಿ ನಾನು ಪ್ರಣಾಳಿಕೆಯಲ್ಲಿ ಬರೆದಿದ್ದೇನೆ. ಅದನ್ನು ಪ್ರಕಟಣೆ ಕೂಡ ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಅನೇಕ ಸಂದರ್ಭದಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಮುಂದೆ ನಿಮ್ಮ ಜೊತೆಗೆ ಇನ್ನೂ ಹೆಚ್ಚು ಜನ ಸರ್ಕಾರಿ ನೌಕರರು ಸೇರಿಕೊಳ್ತಾರೆ ಅನ್ನುವಂಥದ್ದನ್ನು ಭಾಳ ಸಂತೋಷದಿಂದ ತಮ್ಮ ಮುಂದೆ ಹಂಚಿಕೊಳ್ತೇನೆ. ಈಗಾಗಲೇ ತಮಗೆ 7ನೇ ಹಣಕಾಸಿನ ಆಯೋಗವನ್ನು ಪ್ರಾರಂಭ ಮಾಡಿ ಅವರಿಗೆ ನಾವು 23 ನವೆಂಬರ್ ಒಳಗಡೆ ವರದಿಯನ್ನು ಕೊಡಬೇಕು ಅಂತೇಳಿ ತಿಳಿಸಿದ್ದೇವೆ. ಆ ವರದಿಯ ಬಂದ ಮೇಲೆ ತಮಗೆ ಏನೆಲ್ಲ ಸವಲತ್ತುಗಳನ್ನು ಕೊಡಬೇಕು ಅಥವಾ ನಿಮ್ಮ ಸ್ಯಾಲರಿಗಳಲ್ಲಿ ಏನೆಲ್ಲ ಅಮೆಂಡ್ಮೆಂಟನ್ನು ಮಾಡಿಕೊಳ್ಬೇಕು ಅದನ್ನು ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಮಾಡುತ್ತೆ ಅಂತೇಳಿ ಅಷ್ಟೇ ನಾನು ಹೇಳ್ತೇನೆ, ಯಾಕೆಂದರೆ ವಿವರಣೆ ಹೇಳೋಕೆ ಹೋಗೋದಿಲ್ಲ. ಮತ್ತು ತಮಗೆ ಈಗಾಗಲೇ ಗೊತ್ತಿದೆ, ಈ NPS OPS ಅನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದೇವೆ. ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ನಾವು ಮಾಡೇ ತೀರ್ತೀವಿ ಅಂತ ಹೇಳಿದ್ದೇವೆ. ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿಲ್ಲ.
ಇಲ್ಲೆಲ್ಲ ಆಯ್ತು ಅಲ್ಲ, ನನಗೆ ಅರ್ಥ ಆಗ್ತಾ ಇದೆ, ಇದು ಆಗ್ಲೇಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. ನಾವು ಮಾಡೇ ತೀರ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಅದಕ್ಕಾಗಿ ಒಂದು ಸಮಿತಿಯನ್ನ ಈಗಾಗಲೇ ಸರ್ಕಾರ ಮಾಡಿದೆ. ಆ ಸಮಿತಿಯ ವರದಿ ಬಂದ ತಕ್ಷಣ ಆ ಕಾರ್ಯಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಅಷ್ಟೇ ನಾನು ಹೇಳೋದಕ್ಕೆ ಬಯಸ್ತೇನೆ. ನಾವು ಈಗಾಗಲೇ ಪ್ರಣಾಳಿಕೆಯಲ್ಲಿ ಏನು ಮಾಡಿದ್ದೇವೆ ಎಲ್ಲವನ್ನು ಕೂಡ ಅನುಷ್ಠಾನ ಮಾಡ್ತೇವೆ, ನಮ್ಮ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥದ್ದನ್ನು ಅಂತ ಕೂಡ ಹೇಳಿದ್ದೇವೆ. ಇನ್ನು ಒಂದು ಆರೋಗ್ಯ ವಿಚಾರದಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ಷಡಾಕ್ಷರಿಯವರು ಹೇಳಿದರು, ಇದು ಅಂತಿಮ ಹಂತದಲ್ಲಿದೆ. ಕರ್ನಾಟಕ ಆರೋಗ್ಯ ಸಂಜೀವಿನಿಯ ಕಾರ್ಯಕ್ರಮವನ್ನು ಯೋಜನೆಯನ್ನು ಅನುಷ್ಠಾನ ಮಾಡ್ತೇವೆ ಅಂತೇಳಿ ಈಗಾಗಲೇ ನಾವು ಹೇಳಿದ್ದೇವೆ. ಅದು ಅಂತಿಮ ಹಂತದಲ್ಲಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಅನುಷ್ಠಾನ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಈ ಫಿಟ್ಮೆಂಟ್ ವಿಚಾರದಲ್ಲಿ ಏನು 40%ನಲ್ಲಿ 17% ಕೊಟ್ಟು 23 ಬಾಕಿ ಇದೆ, ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ. ಅವರು ಹಣಕಾಸಿನ ಸಚಿವರು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋದ್ರ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿದೆ. ತುಮಕೂರು ಯಾವತ್ತೂ ಕೂಡ ಇಂಥ ಕಾರ್ಯಕ್ರಮಗಳಿಗೆ ಉತ್ತೇಜನವನ್ನು ಕೊಟ್ಟಿರ್ತಕ್ಕಂಥದ್ದು. ಭಾಳ ಜನ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದೀರಿ, ತುಮಕೂರಿನ ಆತಿಥ್ಯವನ್ನು ಸ್ವೀಕಾರ ಮಾಡಿ ನಮ್ಮ ಷಡಾಕ್ಷರಿಯವರು, ನಿಮ್ಮ ಅಧ್ಯಕ್ಷರು ತುಮಕೂರಿನವರು, ತುಮಕೂರಿನ ಅಧ್ಯಕ್ಷರಿವರು, ತುಮಕೂರಿನಿಂದ ಹೊರಟಿರ್ತಕ್ಕಂಥ ಅಧ್ಯಕ್ಷರು, ಅವರು ಸ್ವಾಭಾವಿಕವಾಗಿ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೇಬೇಕು, ಯಾಕೆಂದರೆ ಅವರ ಆತಿಥ್ಯ ವಿಶೇಷವಾಗಿರಬೇಕು, ಇಲ್ಲಾಂದ್ರೆ ನಮ್ಮ ತುಮಕೂರಿಗೆ ಸರಿ ಹೋಗೋದಿಲ್ಲ. ಅದಕ್ಕೋಸ್ಕರ ಅವರ ಜೊತೆಯಲ್ಲಿ ನಾನು ಕೂಡ ಇದ್ದೇನೆ, ಯಾಕೆಂದರೆ ನಾವು ಕೂಡ ಸೇರ್ಕೊಂಡ್ಬಿಡ್ಬೇಕು ನಿಮ್ಮ ಜೊತೆಯಲ್ಲಿ. ನಾನು ಕೂಡ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಮತ್ತು ನಮ್ಮೆಲ್ಲ ಶಾಸಕ ಸ್ನೇಹಿತರು ನಾವೆಲ್ಲರೂ ಕೂಡ ನಿಮ್ಮ ಜೊತೆಯಲ್ಲಿದ್ದೇವೆ. ಈ ಕಾರ್ಯಕ್ರಮ ಯಶಸ್ಸಾಗಲಿ, ನಿಮ್ಮ ನೆನಪು, ತುಮಕೂರಿನ ನೆನಪು ನಿಮಗೆ ಸದಾ ನಿಮ್ಮ ಮನಸ್ಸಿನಲ್ಲಿ ಉಳಿಯುವಂತಾಗಲಿ. ಯಾರು ಗೆಲ್ತೀರಾ ಅವರು ಸ್ವಲ್ಪ ಜೋರಾಗಿ ಹೋಗಿ, ಯಾರು ಸೋಲ್ತೀರಾ ಅದು ಬೇಜಾರು ಮಾಡೋದು ಬೇಡ. ಜೀವನದಲ್ಲಿ ಇದೆಲ್ಲ ಸೋಲು ಗೆಲುವು ಇರ್ತದೆ ಅಂಥೇಳಿ ನಮಗೆ ಏನು ಪಾಠ ಕಲ್ತ್ಕೊಂಡಿದ್ದೇವೆ, ಅದು ಸೋಲು ಗೆಲುವಿನ ದಾರಿಯಾಗಲಿ ಅಂತೇಳಿ ನಾನು ಆಶಿಸಿ, ನನಗೆ ಇವತ್ತು ಈ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಅಧ್ಯಕ್ಷರಿಗೆ, ತಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.